ನಮಸ್ಕಾರ, ಇಂದಿನ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಪವಿತ್ರ ಪಾಟೀಲ್. ಮೊದಲಿಗೆ ಹೆಡ್ಲೈನ್ಸ್. ರಾಜ್ಯ ರಾಜಕಾರಣಿಗಳ್ಯಾರು ಸನ್ಯಾಸಿಗಳೆಲ್ಲ ಮನೆ ಮಠ ಬಿಟ್ಟು ಕಾವಿ ಹಾಕುವುದಿಲ್ಲ. ಸಚಿವ ಸಂಪುಟ ಇನ್ನೂ ಪೂರ್ಣ ಆಗಿಲ್ಲ. ಮುಂದೆಯೂ ಬಿಜೆಪಿ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತೆ. ಗೋವಿಂದ ಕಾರಜೋಳ. ಅಂಬೇಡ್ಕರ್ ಬಿಟ್ರೆ ನಾನೇ ಎನ್ನುವ ರಮೇಶ್ ಕುಮಾರ್ ಕಾಂಗ್ರೆಸ್ ಏಜೆಂಟ್ನಂತೆ ವರ್ತಿಸಿದ್ದಾರೆ. ಸುಪ್ರೀಂ ಶಾಸಕರನ್ನ ಅನರ್ಹಗೊಳಿಸಿದ್ದಾರೆ. ಕೆಎಸ್ ಈಶ್ವರಪ್ಪ ವಾಗ್ದಾಳಿ. ಸಂತ್ರಸ್ತರ ಪರಿಹಾರ ನೀಡುವ ಸಭೆಯಲ್ಲಿ ಮಾಜಿ ಹಾಗೂ ಹಾಲಿ ಸಚಿವರುಗಳ ಜಟಾಪಟಿ. ಸಂತ್ರಸ್ತರ ಮನೆ ಹಂಚಿಕೆ ವಿಚಾರದಲ್ಲಿ ಗದ್ದಲ. ಗೋವಿಂದ ಕಾರಜೋಳ ಎಂಬಿ ಪಾಟೀಲ್ನ ಸಮಾಧಾನ ಪಡಿಸಿದ ಕೆಎಸ್ ಈಶ್ವರಪ್ಪ. ಇದೀಗ ವಾರ್ತೆಗಳ ವಿವರ. ಶಿವಮೊಗ್ಗದಲ್ಲಿ ಭಾವಸಂಗಮದ 4ನೇ ವಾರ್ಷಿಕೋತ್ಸವ ಹಾಗೂ ಸಾಹಿತ್ಯ ಸಮಾಗಮ, ವ್ಯಂಗ್ಯ ಚಿತ್ರ ಪ್ರದರ್ಶನ, ಪುಸ್ತಕ ಪ್ರದರ್ಶನ, ಸಾಧಕರ ಸನ್ಮಾನ ಕಾರ್ಯಕ್ರಮ ಜರುಗಿತು. ರಬಗವಿಯ ಹಾಸ್ಯ ಸಾಹಿತಿ ಯಶವಂತ ವಾಜಂತ್ರಿಯವರ ಹಾಸ್ಯಾಲಾಸ್ಯ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಜೀವನದಲ್ಲಿ ಸಹಜವಾಗಿ ನಡೆಯುವ ಘಟನೆಗಳನ್ನೇ ಹಾಸ್ಯ ದೃಷ್ಟಿಕೋನದಿಂದ ನೋಡಬೇಕೆಂದು ಹಾಸ್ಯ ಸಾಹಿತಿ ಯಶವಂತ ವಾಜಂತ್ರಿ ಹೇಳಿದರು. ನಗುವುದರಿಂದ ಸಂಕಟ ದೂರವಾಗುತ್ತದೆ, ಮನಸ್ಸು ಉಲ್ಲಾಸಿತವಾಗುತ್ತದೆ, ಆರೋಗ್ಯ ಉತ್ತಮವಾಗುತ್ತದೆ ಎಂದು ಹೇಳಿದರು. ನಂತರ ಡಾಕ್ಟರ್ ಪ್ರಕಾಶ್ ಖಾಡೆ ಅಧ್ಯಕ್ಷತೆಯಲ್ಲಿ ಕವಿಗೋಷ್ಠಿ ಜರುಗಿತು. ಖ್ಯಾತ ಸಾಹಿತಿ ಎಲ್ಎಸ್ ಶಾಸ್ತ್ರಿ ಅತಿಥಿಗಳಾಗಿ ಆಗಮಿಸಿದ್ದರು. ಭಾವಸಂಗಮದ ರಾಜೇಂದ್ರ ಪಾಟೀಲ್ ಇಡೀ ಸಮಾವೇಶದ ಅಧ್ಯಕ್ಷತೆ ವಹಿಸಿದ್ದರು. ಖ್ಯಾತ ವ್ಯಂಗ್ಯ ಚಿತ್ರಕಾರ ವೆಂಕಟೇಶ್ ನಾಮದಾರ್ ವ್ಯಂಗ್ಯ ಚಿತ್ರಗಳ ಕುರಿತು ಮಾತನಾಡಿದರು. ವಿಜಯಲಕ್ಷ್ಮಿ ಸತ್ಯಮೂರ್ತಿ, ಜ್ಯೋತಿ ಬದಾಮಿ, ನೀತಾರಾವ್, ಎನ್ ರಮೇಶ್, ಪ್ರಕಾಶ್ ಖಾಡೆ, ಮುರ್ಗೇ ಸಂಗಮ್, ಮರುಳ ಸಿದ್ದಪ್ಪ ದೊಡ್ಡಮನಿ ಅವರು ಸನ್ಮಾನಿಸಲಾಯಿತು. ಕಡಿಮೆ ಮಾತಾಡಕತ್ತೇನೆ, ನಿಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡಕ್ಕೆ ಹೋಗಿಲ್ಲ. ಯಾಕಂದ್ರೆ ಹೆಂಗೆ ಮನಗಂಡ ಮಾತಾಡಿತ್ತೋ ಭಾಷೆನ ಮಾಡಿದ ಎಷ್ಟು ಮಾತಾಡಿದ ಅಂದ್ರೆ ಅವಾಗ ಗೊತ್ತಾಗಲಿಲ್ಲ. ನಮ್ಮ ಕೂತವರೆಲ್ಲ ಆರಾಮ ತುಗುಡ್ಸವ್ರು ಹಾಸ್ಕೊಂಡು ಮಕ್ಕೊಂಡ್ರು, ಹಾಸಿಗೆ ತಂದವ್ರು ಮಕ್ಕೊಂಡ್ರು. ಯಾರು ಊಟ ಮಾಡಿದ್ರು, ಹೋಗಿ ಊಟ ಮಾಡಿ ಬಂದು ಕುಂತರು. ನೀವು ಮಾತಾ ಮುಗಿಸೋಲ್ಲ ಹಂಗೆ ಮಾತಾಡಕತ್ತ ಲಾಸ್ಟಕ್ಕೆ ಮಾತು ಮುಗಿಸ್ಬಿಟ್ಟೆ. ಹೆಂಗೆ ಬಂದು ಹೇಳಿದೆ, ಮಹಿಳೆಯರೇ ನಾ ಎಷ್ಟೋ ತನಕ ಮಾತಾಡಿ ನನಗೆ ಗೊತ್ತಾಗಲಿಲ್ಲ, ಯಾಕಂದ್ರೆ ನನ್ನ ಕೈಯಾಗ ವಾಚ್ ಇಲ್ಲ ಅಂತಂದು. ನನ್ನ ಕೈಯಾಗ ವಾಚ್ ಇಲ್ಲ ಮಾಡ್ತೇನೆ. ಆಗ ಅಲ್ಲಿ ಹಿಂದೆ ಹೊಳೆ ನೋಡಬಾರ್ದ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸ್ನೇಹಿತರ ಬಳಗದ ವತಿಯಿಂದ ಸಂತ್ರಸ್ತರಿಗೆ ಊಟದ ವ್ಯವಸ್ಥೆ ಕಲ್ಪಿಸಿದರು. ನೆರೆ ಸಂತ್ರಸ್ತರಿಗೆ ಕೃಷ್ಣಾ ನದಿ ಪ್ರವಾಹ ಬಂದಿರುವುದರಿಂದ ಅಥಣಿ ತಾಲೂಕಿನ ಜನರ ನೆರೆ ಸಂತ್ರಸ್ತರಿಗೆ ಊಟ ಮತ್ತು ವಿಚಾರಿಸಿದರು. ಅವರಿಗೆ ಧೈರ್ಯ ಹೇಳಿದರು. ವಿವೇಕ್ ದೊಡ್ಮನಿ, ಪವನ್ ಗಾಡಿಬಡ್ಡರ್, ಶಶಿಕಾಂತ್ ದೊಡ್ಮನಿ, ರಾಹುಲ್ ಹೆಗ್ಡೆ ಹಾಗೂ ಎಂಎಂಪಿ ಸದಾ ಜನರ ಸೇವಾ ಸಂಸ್ಥೆ ಆಶ್ರಯದಲ್ಲಿ ನೆರೆ ಸಂತ್ರಸ್ತರಿಗೆ ಊಟದ ವ್ಯವಸ್ಥೆನ ಕಲ್ಪಿಸಿದರು. ಸುಕ್ಷಿತ್ರ ಗೊಲ್ಭಾವಿ ಬಸವಣ್ಣ ದೇವರ ಜಾತ್ರಾ ಮಹೋತ್ಸವ ಜರುಗಿತು.
ತೇರ್ದಾಳ್ ತಾಲೂಕಿನ ಗೊಲಭಾವಿ ಗ್ರಾಮದ ಬಸವೇಶ್ವರ ದೇವರ ಜಾತ್ರಾ ಮಹೋತ್ಸವ ಹಾಗೂ ರಥೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ದೂರಿಯಾಗಿ ಜರುಗಿತು. ಈ ಜಾತ್ರಾ ಮಹೋತ್ಸವ ಹಾಗೂ ರಥೋತ್ಸವ 31 ವರ್ಷಗಳಿಂದ ನಡೆದು ಬಂದ ಜಾತ್ರೆ. ಸುತ್ತಮುತ್ತಲಿನ ಜಿಲ್ಲೆಯ ಭಕ್ತರು ಹಾಗೂ ಗ್ರಾಮಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಾರೆ. ಈ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಊರಿನ ಪ್ರಮುಖರು ಉಪಸ್ಥಿತರಿದ್ದರು. ಸದಾಶಿವ ಹೊಸಕೋಟೆ, ಸಂಗಪ್ಪ ಹೆಗ್ಗಾಡಿ, ರಾಜನಗೌಡ ಜಾತ್ರೆ ರಥೋತ್ಸವಕ್ಕೆ ಪರಮ ಪೂಜ್ಯ ವೇದ ಅಪ್ಪಯ್ಯ ಮಹಾರುದ್ರಯ್ಯ ಹಿರೇಮಠ ಮತ್ತು ಶ್ರೀ ಗುರುಸಿದ್ದೇಶ್ವರ ಸ್ವಾಮಿಗಳು ಇಬ್ಬರು ಪೂಜರಿಂದ ಚಾಲನೆ ನೀಡಲಾಯಿತು. ನಂತರ ಜಾತ್ರಾ ಮಹೋತ್ಸವ ಈ ಸಂದರ್ಭದಲ್ಲಿ 1 ತಿಂಗಳ ಪರ್ಯಂತ ಪ್ರವಚನ ಭಜನೆ ಹಾಗೂ ಅನ್ನಪ್ರಸಾದ ಜರುಗಿತು ಮತ್ತು ಕ್ರೀಡಾ ಕಾರ್ಯಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಕಬಡ್ಡಿ, ಕುದುರೆ ರೇಸು, ಕಲ್ಲು ಎತ್ತುವ ಸ್ಪರ್ಧೆಗಳಲ್ಲಿ ಸುತ್ತಮುತ್ತಲಿನ ಜಿಲ್ಲೆಗಳ ಹೊರ ರಾಜ್ಯಗಳಿಂದ ಕ್ರೀಡಾಪಟುಗಳು ಭಾಗವಹಿಸಿದ್ದರು. ತಾಲೂಕಿನ ಮೊಲಭಾವಿ ಗ್ರಾಮದ ಆರಾಧ್ಯ ದೈವ ಶ್ರೀ ನಂದಿ ಬಸವೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವ ವರ್ಷದಿಂದ ವರ್ಷಕ್ಕೆ ಬಹಳ ಅದ್ಭುತವಾಗಿರುವಂತಹ ಬೆಳವಣಿಗೆಯನ್ನು ಕಾಣ್ತಾ ಇದೆ. 100 ವರ್ಷಗಳ ಇತಿಹಾಸವುಳ್ಳಂತಹ ಈ ಜಾತ್ರಾ ಮಹೋತ್ಸವ ಈ ವರ್ಷಕ್ಕೂ ಕೂಡ ಅದು ತನ್ನ ವಿಜೃಂಭಣೆಯಲ್ಲಿ ಯಾವುದೇ ರೀತಿಯ ಕೊರತೆಯನ್ನು ಕಾಣ್ತಾ ಇಲ್ಲ. 100 ಭಕ್ತರ ಸಮೂಹದಲ್ಲಿ ನಡೆಯುವಂಥ ಈ ಜಾತ್ರಾ ಮಹೋತ್ಸವ ಪ್ರವಚನ ಕಾರ್ಯಕ್ರಮ ಹಾಗೂ ಕುಸ್ತಿ ಹಾಗೂ ಸಾಂಪ್ರದಾಯಿಕ ಕ್ರೀಡಾಕೂಟಗಳು ಹಾಗೂ ಇನ್ನಿತರೆ ಅನೇಕ ಜಾತ್ರಾ ಮಹೋತ್ಸವದ ವಿಶೇಷತೆಯನ್ನು ನಾವಿಲ್ಲಿ ಕಾಣಬಹುದಾಗಿದೆ. ನಂದಿ ಬಸವೇಶ್ವರನ ಕೃಪೆಯಿಂದ ಈ ಒಂದು ಜಾತ್ರಾ ಮಹೋತ್ಸವ ಸಾಂಗವಾಗಿ ನೆರವೇರುವುದಲ್ಲದೆ ನಮ್ಮ ಗ್ರಾಮದ ಎಲ್ಲ ಭಕ್ತರು ಕೂಡ ಅದೇ ರೀತಿಯ ಸಮೃದ್ಧತೆಯನ್ನು ತಮ್ಮ ಜೀವನದಲ್ಲಿ ಕಾಣ್ತಾ ಇದ್ದಾರೆ. ನಂದಿ ಬಸವೇಶ್ವರನ ಕೃಪೆಯಿಂದ ನಾಡಿಗೆಲ್ಲ ಒಳಿತಾಗಲಿ, ದೇಶಕ್ಕೆ ಒಳಿತಾಗಲಿ ಎನ್ನುವಂಥ ಹಾರೈಕೆಯನ್ನು ಗ್ರಾಮದ ಪರವಾಗಿ, ಹಿರಿಯರ ಪರವಾಗಿ ನಾವು ಕೂಡ ಮಾಡಿಕೊಳ್ತಾ ಇದ್ದೇವೆ. ಅಂಥ ಒಂದು ಜಾತ್ರಾ ಮಹೋತ್ಸವದ ಈ ಒಂದು ವಿಷಯವನ್ನು ಸಾರ್ವಜನಿಕವಾಗಿ ಅಲ್ಲದೆ ನಾಡಿನಾದ್ಯಂತ ಪ್ರಸಾರಗೊಳ್ಳಲಿ ಎನ್ನುವಂಥ ಒಂದು ಸದಭಿಲಾಷ ಈ ಕುರಿತಾಗಿದೆ. ಹಾಗಾಗಿ ಎಲ್ಲರಿಗೂ ನಂದಿ ಬಸವೇಶ್ವರನ ಕೃಪೆ ಇರಲಿ ಅಂತ ಹೇಳ್ತಾ ನನ್ನ ಮಾತು. ನಮ್ಮ ಹೆಸರು ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು, ಬ್ರಹ್ಮಾನಂದ ಆಶ್ರಮ, ರಘುಗಳು. ಬಾಗಲಕೋಟೆ ಜಿಲ್ಲೆ ತಾಲೂಕಿನ ಸುಕ್ಷೇತ್ರ ಮಳಬಾಯಿ ಗ್ರಾಮದಲ್ಲಿ ಬಸವೇಶ್ವರ ಜಾತ್ರೆ ವಿಜೃಂಭಣೆಯಿಂದ ವರ್ಷ ನಡೆಯುತ್ತೆ. ನಾವು ಮೊದಲಾದಿ ಸದಾಶಿವ ಮಠದ ಸ್ವಾಮಿಗಳು, ನಾವಿಲ್ಲೇ ನಮ್ಮ ಅಪ್ಪಾರ ಕಾಲದಿಂದ ಬರ್ತೀವಿ. ಮೊದಲಿಂದನೂ ಇದು ಜಾತ್ರೆ ವಿಜೃಂಭಣೆಯಿಂದ ಎಷ್ಟು ವರ್ಷದಿಂದ ನಡ್ಸ್ಕೊಂಡು ಬಂದರೆ ನೀವು ಈ ಜಾತ್ರೆ? ಗೋಕಾಲದಿಂದ ಗೋಕಾಲದಿಂದರೆ ಅದು ನಮ್ಮ ಅಜ್ಜ ನಮ್ಮ ಅಪ್ಪಾರು ಅಜ್ಜ ಕಾಲದಿಂದ. ತಮ್ಮ ಹೆಸರು? ನನ್ನ ಹೆಸರು ಅಪ್ಪಯ್ಯ ಹಿರೇಮಠ. ಉತ್ತರ ಕರ್ನಾಟಕ ಪ್ರವಾಹ ಸಂತ್ರಸ್ತರಿಗೆ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ರಂಜನಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ರಂಜನಗಿ ಮತ್ತು ಮುರುಘಾನೂರು ಗ್ರಾಮಸ್ಥರಿಂದ ಪರಿಹಾರ ಸಹಾಯ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನಲ್ಲಿ ಕೃಷ್ಣಾ ನದಿಯ ಪ್ರವಾಹದಲ್ಲಿ ಮುಳುಗುತ್ತಿರುವ ಗ್ರಾಮಗಳ ನೆರೆ ಸಂತ್ರಸ್ತರಿಗೆ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ರಂಜನಗಿ ಮತ್ತು ಮುರುಘಾನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಸ್ಥರು ಸಂತ್ರಸ್ತರಿಗೆ ಆಹಾರ ಪದಾರ್ಥಗಳನ್ನು ಮತ್ತು ಬಟ್ಟೆಗಳನ್ನು ಹಂಚಿದರು. ಉಳಿದ ಆಹಾರ ಪದಾರ್ಥಗಳನ್ನು ಮತ್ತು ಬಟ್ಟೆಗಳನ್ನು ಜಮಖಂಡಿ ತಾಲೂಕು ದಂಡಾಧಿಕಾರಿ ಕಚೇರಿಯಾದ ಮಿನಿ ವಿಧಾನಸೌಧಕ್ಕೆ ಒಪ್ಪಿಸಿದ್ದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ದತ್ತಪ್ಪ ಮಹಾರಾಜರು, ಅಮೋಘ ಸಿದ್ದೇಶ್ವರ ಮಠ, ಮುರುಘಾನೂರು ಪಂಡಿತ್ ಪವಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ರಂಜನಗಿ ಮತ್ತು ಮುರುಘಾನೂರು ಸಿದ್ದಣ್ಣ ಸಾಹು, ಸಿದ್ದನಗೌಡ ಮಾಲಿ ಪಾಟೀಲ್, ಚಂದ್ರಮಾ ಹೂಗಾರ್ ಸೇರಿದಂತೆ ಅನೇಕರು ಇದ್ದರು. ನೀವು ಕಡೆ ಸರಿ ರೀ, ಅಡ್ರೆಸ್ ತೊಗೊಂಡ್ಬಿಟ್ಟು ಈಗ ಕೊಡ್ರಿ, ನೀವು ಆ ಕಡೆ ಬಿಡ್ರಿ, ಅದು ತೊಗೊಳ ಪಾಯ್ಕೆಟ್ ಇನ್ನೂ ಸ್ವಲ್ಪ ಆತ ಮಾಡಿರಿ, ನಮ್ಮ ಕಣ ಸ್ವಲ್ಪ ಈ ಕಡೆ ನಮ್ಗೆ ನೋಡಿ. ಜೇವರ್ಗಿ ತಾಲೂಕಿನ
ರಂಜಿಣಿ ಗ್ರಾಮದಲ್ಲಿ ರಂಜಿಣಿ ಪಂಚಾಯತಿ ರಂಜಿಣಿ ಗ್ರಾಮದ ವ್ಯಾಪ್ತಿಯಲ್ಲಿ ಬರುವಂಥ ಮುರುಗಾನೂರು ಗ್ರಾಮ ಹಾಗೂ ಹಾಲಗತ್ರ ಗ್ರಾಮದ ನೆರೆ ಹಾವಳಿ ಸಲುವಾಗಿ ನಾವೆಲ್ಲರೂ ಒಂದಿನ ಈ ಗ್ರಾಮದಲ್ಲಿ ಕಮಿಟಿ ತೆಗೆದುಕೊಂಡು ಹೀಗೆ ನೆರೆ ಸಂತ್ರಸ್ತರಿಗೆ ಹೇಗೆ ಮಾಡಬೇಕಂತ ವಿಚಾರ ಮಾಡಿಕೊಂಡಾಗ ಹಿರಿಯರು ಕೂಡಿಕೊಂಡು ನಮಗೆ ಅವರಿಗೆ ಆಹಾರದಾನ ಅಂದರೆ ಅಕ್ಕಿ ಗೋಧಿ ಬೇಳೆ ಅಥವಾ ಹುಟ್ಟುಗಳಕ್ಕೆ ಬಟ್ಟೆ ಈ ಸದ ಕೂಡ ನಾವೆಲ್ಲ ಅವರಿಗೆ ಕೊಯ್ ಸಂತ್ರಸ್ತಿ ಪಟ್ಟಿ ಬರೋಣ ಅಂತ ಹೇಳಿದ ಕಾರಣ ನಾವೆಲ್ಲರೂ ಒಟ್ಟಿಗೆ ಕೂಡಿ ಹೆಣ್ಣು ಮಕ್ಕಳು ನಮ್ಮ ಗ್ರಾಮದವರು ಬೈಲಹೊಂಗಲ ತಾಲೂಕಿನ ವಣ್ಣೂರು ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆಯ ಆಶ್ರಯದಲ್ಲಿ ಕೇಂದ್ರ ಮಟ್ಟದ ಕ್ರೀಡಾಕೂಟ ಆಯೋಜಿಸಲಾಯಿತು. ವೀರಣ್ಣ ದೇಸಾಯಿ ಚಾಲನೆ ನೀಡಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಬಾಳಸಾಹೇಬ್ ದೇಸಾಯಿ ನೆರವೇರಿಸಿದರು. ಕ್ರೀಡಾ ಧ್ವಜಾರೋಹಣವನ್ನ ಶ್ರೀಮತಿ ಹೊಳೆವ ನಾಗಪ್ಪ ನಡುವಿನ ಮನೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಬಾಳಸಾಹೇಬ್ ದೇಸಾಯಿ ಮಾತನಾಡಿ, ಕ್ರೀಡೆ ಮಾನವನಿಗೆ ಉತ್ತಮ ಆರೋಗ್ಯ ಕೊಡುತ್ತೆ ಮತ್ತು ಕ್ರೀಡೆ ಎನ್ನುವುದು ಆಧುನಿಕದ ಯುಗದ ಶರೀರದ ಒಂದು ರೋಗ ನಿರೋಧಕ ರಾಮಬಾಣವೆಂದು ಹೇಳಿದರು. ಆದ್ದರಿಂದ ಹೆಚ್ಚು ಕ್ರೀಡೆಯಲ್ಲಿ ಭಾಗವಹಿಸಬೇಕೆಂದು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಬಾಳಸಾಹೇಬ್ ದೇಸಾಯಿ, ವೀರಣ್ಣ ದೇಸಾಯಿ, ಹೊಳಮ್ಮ ನಡುವಿನ ಮನಿ, ಬಸವಲಿಂಗಪ್ಪ ಶೆಟ್ಟಿ, ಮನೋಜ್ ಕಳಗೇರಿ, ಮುತ್ತಪ್ಪ ಹೊಸಮನಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಮನೋಭಾವನೆಯಿಂದಾದ್ರೆ ನಿರ್ಣಾಯಕರು ಕೊಟ್ಟಂತ ನಿರ್ಣಯಕ್ಕೆ ಬದ್ಧರಾಗಿ ಎಲ್ಲರೂ ಸಹಿತ ಸಂತೋಷವಾಗಿ ಉತ್ತಮ ಕ್ರೀಡಾಪಟುಗಳಾಗಿ ಹೊರಹೊಮ್ಮ್ರಿ ಅಂತ ಹೇಳ್ತಾ ನನ್ನೊಂದೆರಡು ಮಾತುಗಳನ್ನು ಮಾಡ್ತಾ ಇದ್ದೀನಿ. ಇಂಡಿ ತಾಲೂಕು ಪಂಚಾಯತಿಯ ಸಭಾಭವನದಲ್ಲಿ ನಡೆದ ತಾಲೂಕು ಪಂಚಾಯತಿಯ ಅಧ್ಯಕ್ಷ ಶೇಖರ್ ನಾಯಕ್ ಅಧ್ಯಕ್ಷತೆಯಲ್ಲಿ 13ನೇ ಸಾಮಾನ್ಯ ಸಭೆ ಜರುಗಿತು. ಸಭೆ ನಡೆಯುವಾಗ ಸದಸ್ಯರ ನಡುವೆ ಕೆಲವೊಂದು ವಿಷಯದಾಗಿ ವಾಗ್ದಾನ ನಡೆಯಿತು. ಎಸ್ಸಿ ಎಸ್ಟಿ ಫಲಾನುಭವಿಗಳ ಆಯ್ಕೆ ಮಾಡುವಲ್ಲಿ ಅಧ್ಯಕ್ಷರು ಅನ್ಯಾಯ ಮಾಡಿದ್ದಾರೆಂದು ಅಥರ್ಗ ತಾಲೂಕು ಪಂಚಾಯತಿಯ ಸದಸ್ಯ ಗಣಪತಿ ಬಾಣಿಕೋಲ್ ಮತ್ತು ಲೋಣಿ ಬಿಕೆ ತಾಲೂಕು ಪಂಚಾಯತಿಯ ಸದಸ್ಯ ದ್ಯಾಮಗೊಂಡ ಬನಸೋಡೆ ಸಭೆಯ ಗಮನಕ್ಕೆ ತೆಗೆದುಕೊಂಡಾಗ ಅವರ ಕೂಗಿಗೆ ಅನೇಕ ತಾಲೂಕು ಪಂಚಾಯತಿಯ ಸದಸ್ಯರು ಸಾಥ್ ನೀಡಿದರು. ನಂತರ ಅಥರ್ಗ ತಾಲೂಕು ಪಂಚಾಯತಿಯ ಸದಸ್ಯ ಗಣಪತಿ ಬಾಳಿಕೋಣ್ ಮಾತನಾಡಿ, ತಾಲೂಕು ಪಂಚಾಯತಿ ಅಧ್ಯಕ್ಷರಾದ ಶೇಖರ್ ನಾಯಕ್ ಅವರು ತಮ್ಮ ಸ್ವಂತ ಸಮುದಾಯಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಇತರ ಸಮುದಾಯಗಳನ್ನು ಕಡೆಗಣಿಸಿದ್ದಾರೆ ಎಂದು ಹೇಳಿದರು. ನಂತರ ಇಂಚಿಗೇರಿ ತಾಲೂಕು ಪಂಚಾಯತಿ ಸದಸ್ಯ ಜಾಧವ್ ಸಭೆಯ ಮಾಹಿತಿ ಭೂಕೆಸೆದು ಸಭೆಯಿಂದ ಹೊರೆ ನಡೆದರು. ತಾಲೂಕು ಪಂಚಾಯತಿಯ ಸಾಮಾನ್ಯ ಸಭೆಯು ಗೊಂದಲದ ಗೂಡಾಗಿ ನಡೆಯುವಾಗ ತಾಲೂಕು ಪಂಚಾಯತಿಯ ಕಾರ್ಯನಿರ್ವಾಹಕಾಧಿಕಾರಿ ವಿಜಯ್ ಕುಮಾರ್ ರಾಜೂರು ಮಧ್ಯಸ್ಥಿಕೆ ವಹಿಸಿ, ಮುಂದೆ ಆ ರೀತಿ ಆಗದಂತೆ ನೋಡಿಕೊಳ್ಳುತ್ತೇವೆ, ಫಲಾನುಭವಿಗಳ ಆಯ್ಕೆ ಮಾಡುವಾಗ ಎಲ್ಲ ಸದಸ್ಯರ ಗಮನಕ್ಕೆ ತರುವುದಾಗಿ ಹೇಳಿದರು. ಇದೇ ಸಂದರ್ಭದಲ್ಲಿ ಅನೇಕ ಇಲಾಖೆ ಅಧಿಕಾರಿಗಳು ಮಾಹಿತಿ ಸಭೆಗೆ ತಿಳಿಸಿದರು. ನೀವು ಹೇಳೋದು ಕರೆಕ್ಟ್ ಅದ್ರಿ, ನಾನೇ ಮನೆ ಬಂದ್ ಮಾಡಕ್ ಪೂರಾ ಇಂದೂರು ರೋಡ್ ತಕ್ಕ ಹತ್ತಳಿ ಕ್ರಾಸಿಂಗ್ ಮಾಡಿದ್ದೆ. 168 ತಕ್ಕ ಮನೆ ಹೋಗಿತ್ತು 15 ದಿವಸ ಹಿಂದ್ಗಡೆ, ಮೊದಲು ಒಂದೇನು ಒಂದು ತಿಂಗಳು ಹಿಂದ್ಗಡೆ ಹೋಗಿದ್ದು. ನೀವು ಹೇಳೋದು ಕರೆಕ್ಟ್ ಅದ, ಟಿಎಲ್ಡಿ ನೀರು ಬರ್ತಾ ಇಲ್ಲ ಈ ಭಾಗಕ್ಕೆ. 145 ನ್ಯಾಷನಲ್ ಹೈವೇ ದಾಟ್ತಂದ್ರೆ ಅಕ್ಕ ಮನನ್ ಕಿವಿ ಎಳಗಿ ಕಡೆ ನೀರು ಬಂತಂದ್ರೆ ಒಂದು 4-5 ದಿವಸ ಎಕ್ಸ್ಟೆಂಡ್ ಹೆಚ್ಚಿಗೆ ಕೊಡ್ಬೇಕಂತ ನಾನು ಸುಮಾರು 28 ಹಳ್ಳಿಗಳಲ್ಲಿ ಆ ಒಂದು ಹೊಳೆಗಂಟೆ ಪ್ರದೇಶಗಳ ಬೆಳೆ ಹಾನಿಯಾಗಿದೆ. ಆ ಹಾನಿ ಆದ್ದರಿಂದ ಸರ್ಕಾರಕ್ಕೆ ಆಲ್ರೆಡಿ ಸುಮಾರು 9,000 ಹೆಕ್ಟರ್ದಷ್ಟು ನಾವು ಸರ್ಕಾರಕ್ಕೆ ವರದಿ ಮಾಡಿದ್ದೀವಿ. ಸುಮಾರು 12 ಕೋಟಿಯಷ್ಟು ಮೊತ್ತ ಬೇಕು ಅಂತ ಸರ್ಕಾರಕ್ಕೆ ನಾವು ಆಲ್ರೆಡಿ ಪ್ರಸ್ತಾವನೆ ಸಲ್ಲಿಸಿದ್ದೀವಿ. ಸೊ ಈಗ ಮತ್ತೆ ಅದನ್ನು ಹಳ್ಳಿವಾರು ಬೆನಿಫಿಷರಿವರೆಗೂ ಪಟ್ಟಿ ಮಾಡ್ತಾ ಇದ್ದೀವಿ, ವಿಸ್ತೃತ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದೆ. ಮಳಿ ಬರಲಾರದು ಹಾಳಾಗಿತ್ತು, ಅದನ್ನು ಸ್ವಲ್ಪ ಸರ್ವೆ ಮಾಡ್ತೀವಿ ಸರ್. ಈಗ ಅದು ಈಗ ನಾವು ಈಗ ಫ್ಲಡ್ ಎಫೆಕ್ಟ್ ಅಂದ್ರೆ ನೆರೆ ಪೀಡಿತ ಪ್ರದೇಶಗಳನ್ನ ಇದು ಮಾಡಿದೀವಿ. ಈಗ ಮಳೆ ಬರಲಿಂದ ಕೆಲವು ಬೆಳೆಗಳು ಬಾಡ್ತಾ ಇದ್ದಾವೆ ಈ ಭಾಗದಲ್ಲಿ, ಮಳೆ ಸಮರ್ಪಕ ಇಲ್ಲ. ಆ ಬೆಳೆಗಳಂದ್ರೆ ನಮ್ಮ ತಾಲೂಕಿನ ಬರ ಪೀಡಿತ ಪ್ರದೇಶ, ನೆರೆ ಹಾವಳಿ ಪೀಡಿತ ಪ್ರದೇಶ ಅಂತ 80 ತಾಲೂಕಲ್ಲಿ ನಮ್ದು 4 ತಾಲೂಕು ಇದಾವೆ. ಇಂಡಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವತಿಯಿಂದ ಪ್ರವಾಹ ಪೀಡಿತ ಸಂತ್ರಸ್ತರಿಗೆ ಅಗತ್ಯ ವಸ್ತುಗಳ ವಿತರಣೆ. ಇಂಡಿ ಪ್ರಥಮ ದರ್ಜೆ ಕಾಲೇಜು ವತಿಯಿಂದ ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳು ಸೇರಿಕೊಂಡು 37,000 ರೂಪಾಯಿ ಸಂಗ್ರಹ ಮಾಡಿ ಒಟ್ಟು ಹಣದಿಂದ ಸಂತ್ರಸ್ತರಿಗೆ ಅಗತ್ಯವಿರುವ ಆಹಾರ ಮತ್ತು ವಸ್ತುಗಳನ್ನು ಖರೀದಿಸಿ ಕಾಗವಾಡ ಮತ್ತು ಚಿಕ್ಕೋಡಿ ತಾಲೂಕಿನ ಗ್ರಾಮಗಳಿಗೆ ಅಗತ್ಯ ವಸ್ತುಗಳನ್ನು ವಾಹನದ ಮೂಲಕ ತೆಗೆದುಕೊಂಡು ಹೋಗಿದ್ದರು.
ಈ ವಿಷಯ ಕುರಿತು ಕಾಲೇಜು ಪ್ರಿನ್ಸಿಪಲರಾದ ಬಾಲಚಂದ್ರ ಪಟೇಲ್ ಮಾತನಾಡಿ, ಈ ಪ್ರವಾಹ ಪೀಡಿತ ಪರಿಹಾರ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಿ ಕಾಲೇಜು ಸಿಬ್ಬಂದಿಗಳಾದ ಸಂಗಮೇಶ್ ಗುರುವಾ, ಕವೀಂದ್ರ ಮೋಮಿನ್, ದೇವೇಂದ್ರ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳಾದ ಕೇತನ್, ಕಾಲೇಬಾಗ್, ರೋಹಿತ್, ಧರೇಶ್ವರ್, ಶಾಂತೇಶ್, ಅಶೋಕ್ ಇವರ ಸಮ್ಮುಖದಲ್ಲಿ ಯಶಸ್ವಿಗೊಳಿಸಲಾಯಿತು ಎಂದು ತಿಳಿಸಿದರು. ನಿಸರ್ಗನೇ ಮುನ್ನುಗ್ಗಿಕೊಂಡು ಅಗಾಧ ಪ್ರಮಾಣದಲ್ಲಿ ಜೊತೆಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಸಾವು ನೋವುಗಳು, ಅದರ ಜೊತೆಯಲ್ಲಿ ಆಸ್ತಿಪಾಸ್ತಿಗಳು, ದನಕರುಗಳು 15-20 ದಿವಸಗಳವರೆಗೆ ಹೇಳಲಾರದ ರೀತಿಯೊಳಗೆ, ಎಚ್ಚೆತ್ತುಕೊಳ್ಳಲಾರದ ರೀತಿಯೊಳಗೆ ನಿಸರ್ಗ ಸಾಕಷ್ಟು ಪ್ರಮಾಣದ ಮಳೆಯನ್ನು ಸುರಿದಿದ್ದರಿಂದ ಸಾಕಷ್ಟು ಪ್ರಮಾಣದ ಜನರು ಪ್ರವಾಹ ಪೀಡಿತರಾಗಿ ಪರಿಣಾಮಕಾರಿಯಾಗಿ ಸಾಕಷ್ಟು ಜೀವಹಾನಿ, ಆಸ್ತಿ ಹಾನಿ, ಬೆಳೆಹಾನಿ ಆಗಿದ್ದರಿಂದ ಇದು ಎಲ್ಲರಿಗೂ ನೋವನ್ನು ತಕ್ಕೊಡುವಂಥ ವಿಚಾರ, ಆಲೋಚನೆ ಮಾಡುವಂಥ ವಿಚಾರ ಇದಾಗಿತ್ತು. ಈ ಪ್ರಸ್ತುತ ಅದೇ ಸಂದರ್ಭಕ್ಕನುಸಾರವಾಗಿ ನಮ್ಮ ವಿಜಯಪುರ ಜಿಲ್ಲೆಯ ಇಂಡಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ನಮ್ಮ ಸಿಬ್ಬಂದಿಗಳು ಕೂಡಿಕೊಂಡು ಕೈಲಾದ ಮಟ್ಟಿಗೆ ಸಾರ್ವಜನಿಕರಿಂದ ವಿದ್ಯಾರ್ಥಿನಿಯರು ಸಂಗ್ರಹಿಸಿರುವಂಥ ಹಣವನ್ನು ಒಟ್ಟು 37,000 ರೂಪಾಯಿಗಳನ್ನು ನಮ್ಮ ವಿದ್ಯಾರ್ಥಿಗಳು ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡಿ ಸಂಗ್ರಹಿಸಿರುವಂತಹ ಹಣವನ್ನು ಹುಕ್ಕೇರಿ ಸಾರ್ವಜನಿಕ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಜಗದೀಶ್ ತುಬುಚಿ ಅವರು ಬೆಳಗಾವಿಯ ಖಾಸಗಿ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. 10 ವರ್ಷಗಳಿಂದ ಹುಕ್ಕೇರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಜಗದೀಶ್ ತುಬುಚಿ ಅವರು ಅನಾರೋಗ್ಯದ ಕಾರಣದಿಂದಾಗಿ ಆಸ್ಪತ್ರೆಗೆ ದಾಖಲಾಗಿದ್ದರು. ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಮೃತರು ಪತ್ನಿ, ಓರ್ವ ಪುತ್ರ ಹಾಗೂ ಅಪಾರ ಬಂಧು ಬಳಗವನ್ನ ಅಗಲಿದ್ದಾರೆ. ಅವರ ಸ್ವಗೃಹ ಯಮಕನ ಮರಡಿಯಲ್ಲಿ ಅಂತ್ಯ ಸಂಸ್ಕಾರ ನಡೆಯಲಿದೆ ಎಂದು ಕುಟುಂಬಸ್ಥರು ತಿಳಿಸಿದ್ದಾರೆ. ಮೃತರ ನಿಧನಕ್ಕೆ ಬೆಳಗಾವಿ ಡಿಎಚ್ಒ ಡಾ ಶಶಿಕಾಂತ್ ಮುನ್ಯಾಳ್, ಹುಕ್ಕೇರಿ ತಾಲೂಕು ವೈದ್ಯಾಧಿಕಾರಿ ಡಾ ಉದಯ್ ಕುರ್ಚಿ ಸೇರಿದಂತೆ ಅನೇಕರು ಸಂತಾಪ ಸೂಚಿಸಿದ್ದಾರೆ. ಪ್ರವಾಹದಲ್ಲಿ ಸಾವಿರಾರು ಜನರ ಜೀವನ ಕಾಪಾಡಿದಂತಹ ವೀರ ಅಧಿಕಾರಿ ಹನುಮಂತ ನೇರಳೆಯವರು ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ತಮ್ಮ ಪ್ರಾಣದ ಹಂಗನ್ನು ತೆರೆದು ತಮ್ಮ ಠಾಣೆಯ ವ್ಯಾಪ್ತಿಯಲ್ಲಿ ಬರತಕ್ಕಂತಹ ಹಳ್ಳಿಗಳಿಗೆ ತೆರಳಿ 25 ಸಿಬ್ಬಂದಿಗಳ ಜೊತೆ ತೆರಳಿ 2,000 ಹೆಚ್ಚು ಜನರನ್ನ ಕಾಪಾಡುವ ಸಾಹಸ ಮಾಡಿ ಎಲ್ಲ ಜನರ ಮನಸ್ಸಲ್ಲಿ ನೆಲೆಸಿರುವ ಕುಲಗೋಡು ಠಾಣೆಯ ಪಿಎಸ್ಐ ಹನುಮಂತ್ ಅವರು ಎಲ್ಲ ಹಳ್ಳಿಗಳ ಜನರ ಪಾಲಿನ ದೇವರಾಗಿದ್ದಾರೆ. ಹಗಲು ರಾತ್ರಿ ಎನ್ನದೇ ಸತತ ಸುರಿತಾ ಇರುವ ಮಳೆಯಲ್ಲಿ 5 ದಿನಗಳ ಕಾಲ ಮನೆಗೆ ಹೋಗಿ ಬಟ್ಟೆನೂ ಬದಲಾವಣೆ ಮಾಡದೆ, ಊಟ ಬಟ್ಟೆ ಏನೂ ಇಲ್ಲದೆ ಕರ್ತವ್ಯ ಮೆರೆದಿದ್ದಾರೆ. ಇಂತಹ ಅಧಿಕಾರಿಗಳು ಇರುವುದರಿಂದ ಡಿಪಾರ್ಟ್ಮೆಂಟ್ಗೆ ಒಳ್ಳೆಯ ಹೆಸರು. ಇಂತಹ ಅಧಿಕಾರಿಗಳು ಕಾರ್ಯವನ್ನ ಗುರುತಿಸಿ ಇಂದು ಕರ್ನಾಟಕ ಯುವಸೇನೆ ಸಂಘಟನೆಯ ಕಾರ್ಯಕರ್ತರು ಸನ್ಮಾನ ಮಾಡಿದರು. ಒಳ್ಳೆಯ ಅಧಿಕಾರಿಗಳನ್ನ ಗುರುತಿಸಿ ಮೇಲಾಧಿಕಾರಿಗಳು ಹೆಚ್ಚಿನ ಮಾನ್ಯತೆ ಕೊಡಬೇಕೆಂದು ಜಿಲ್ಲಾ ಅಧ್ಯಕ್ಷ ವೀರಣ್ಣ ಸಂಗಮನವರ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಕೆಂಪಣ್ಣ ಚೌಕಾಶಿ, ತಾಲೂಕು ಅಧ್ಯಕ್ಷರಾದ ದಸ್ತಗಿರ್ ಜಮಾದಾರ್, ತಾಲೂಕು ಉಪಾಧ್ಯಕ್ಷರಾದ ವಿಠಲ್ ಕುಮಾರ್ ಮತ್ತು ಇನ್ನುಳಿದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವಿಜಯಪುರ ಜಿಲ್ಲೆಯ ಆಲಮಟ್ಟಿಯಲ್ಲಿ ನಡೆದ ಸಂತ್ರಸ್ತರ ಪರಿಹಾರ ನೀಡುವ ಸಭೆಯಲ್ಲಿ ಮಾಜಿ ಹಾಗೂ ಹಾಲಿ ಸಚಿವರುಗಳ ಜಟಾಪಟಿ ವೇದಿಕೆಯಾಗಿ ಮಾರ್ಪಟ್ಟಿತು. ಮಾಜಿ ಸಚಿವ ಎಂಬಿ ಪಾಟೀಲ್, ಹಾಲಿ ಸಚಿವ ಗೋವಿಂದ ಕಾರಜೋಳ ಜಟಾಪಟಿ ನಡೆಯಿತು. ಸಂತ್ರಸ್ತರಿಗೆ ಮನೆ ಹಂಚಿಕೆ ಹಾಗೂ ಗುತ್ತಿಗೆದಾರರಿಗೆ ಬಿಲ್ ನೀಡುವ ವಿಚಾರದಲ್ಲಿ ಜಟಾಪಟಿ ನಡೆದು ಈ ಹಿಂದಿನ ಕಾಮಗಾರಿಗಳಿಗೆ ಇದುವರೆಗೂ ಬಿಲ್ ಆಗಿಲ್ಲ ಎಂದು ಆರೋಪಿಸಿದ ಎಂಬಿ ಪಾಟೀಲ್ಗೆ ಟಾಂಗ್ ನೀಡಿದ ಸಚಿವ ಕಾರಜೋಳ್, ಹಿಂದಿನ ಸರ್ಕಾರದ ಬಿಲ್ಗಳನ್ನು ಮುಂದಿನ ಸರ್ಕಾರ ನೀಡಬಾರದು ಎಂದು ಆಣೆ ಮಾಡಿಲ್ಲ ಎಂದರು. ಆಗ ಎಂಬಿ ಪಾಟೀಲ್, ಈ ರೀತಿ ಪ್ರೊಸೀಜರ್ ಇಲ್ಲ ಎಂದು ಮರು ಉತ್ತರ ನೀಡಿದ್ದರಿಂದ ಇವರ ನಡುವೆ ವಾಗ್ವಾದ ಶುರುವಾಯಿತು. ನೀವು ವಾದ ಬೆಳೆಸಬೇಡಿ ಎಂದು ಎಂಬಿ ಪಾಟೀಲ್ ವಾಗ್ದಾಳಿ ನಡೆಸಿದರು. ಆಗ ನನಗೆ ಎಲ್ಲಾ ಗೊತ್ತಿದೆ, ನೀವು ಸುಮ್ಮನಿರಿ ಎಂದು ಕಾರಜೋಳ್ ಪ್ರತ್ಯುತ್ತರ ನೀಡಿದರು. ಈ ವೇಳೆ ಮಾತಿಗೆ ಮಾತು ಬೆಳೆಸಿದ ಬಳಿಕ ಉಭಯ ಇಬ್ಬರನ್ನ ಸಚಿವ ಈಶ್ವರಪ್ಪ ಸಮಾಧಾನ ಪಡಿಸಿದರು. ಅಕಸ್ಮಾತ್ ಹಿಂದಿನ ಗವರ್ಮೆಂಟ್ ಪೇಮೆಂಟ್ ಕೊಟ್ಟಿಲ್ಲ, ಮುಂದಿನ ಗವರ್ಮೆಂಟ್ ಕೊಡಬಾರ್ದಂತ ಏನು ಆಣೆ ಹಾಕಿದ್ದಿಲ್ಲ? ಪ್ರೊಸೀಜರ್ ಮಾಡಬೇಕು, ಮುಂದಿನ ಗವರ್ಮೆಂಟ್ ಕೊಡಬಾರ್ದಂತ ಏನು ಆಣೆ ಹಾಕಿದ್ರು? ಒಬ್ಬ ಅನೌಫಿಷಿಯಲ್ ಆಗಿ ಇಮಿಡಿಯೇಟ್ಲಿ ನೀವೆಲ್ಲ ಅಟೆಂಡ್ ಮಾಡ್ರಿ, ಸರ್ಕಾರಕ್ಕೆ ಒಂದು ಪತ್ರ ಕಳಿಸಿರಿ. 8 ದಿವಸದಲ್ಲಿ ಸರ್ಕಾರ ಏನ್ ಮಾಡಬೇಕು ಖಂಡಿತವಾಗಿಯೂ ಮಾಡ್ತದ. ಮತ್ತು ಧನ್ಯವಾದ ಹೇಳ್ತೀನಿ, ಶಾಸಕರು ತಮ್ಮ ಉತ್ತಮವಾದಂತಹ ಸಲಹೆ ಕೊಟ್ಟದಕ್ಕ. ಹಾಂ, ಇನ್ನು ಕರೆಯೋ ಸರ್.
ಮಾಜಿ ಸಚಿವ ಎಂಬಿ ಪಾಟೀಲ್ ಹಾಗೆ ಹೀಗೆ ಹೇಳಿದ್ರೆನ್ನುವ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿಲ್ಲ. ಸಿಎಂ ಬಿಎಸ್ವೈ ನೇತೃತ್ವದಲ್ಲಿ ಅವಧಿ ಪೂರ್ಣ ಆಗುತ್ತದೆ, ಮತ್ತೆ ಬಿಜೆಪಿ ಅಧಿಕಾರಕ್ಕೆ ಬರುತ್ತದೆ ಎಂದು ಬರೆದುಕೊಳ್ಳಿ ಎಂದು ನೂತನ ಸಚಿವ ಗೋವಿಂದ ಕಾರಜೋಳ ಹೇಳಿದ್ದಾರೆ. ವಿಜಯಪುರದ ಆಲಮಟ್ಟಿಯಲ್ಲಿ ಹೇಳಿದರು, ರಾಜಕಾರಣದಲ್ಲಿ ಯಾರೂ ಸನ್ಯಾಸಿಗಳಲ್ಲ, ಯಾರೂ ಶಾಸಕರು ಮನೆ ಮಠ ಬಿಟ್ಟು ಕಾವಿ ಹಾಕುವುದಿಲ್ಲ, ಶಾಸಕರಿಗೆ ಮುಂದಿನ ಹುದ್ದೆಗೆ ಹೋಗಬೇಕು ಎನ್ನುವ ಆಸೆ ಆಕಾಂಕ್ಷೆ ಇದ್ದೇ ಇರುತ್ತದೆ. ಸಚಿವ ಸಂಪುಟ ಇನ್ನೂ ಪೂರ್ಣ ಆಗಿಲ್ಲ, ಕೇವಲ 50% ಸಂಪುಟ ವಿಸ್ತರಣೆಯಾಗಿದೆ ಎಂದು ಹೇಳಿದರು. ರಾಜಕಾರಣದಲ್ಲಿದ್ದಾರೆ, ಅವರ ಆಕಾಂಕ್ಷೆಗಳು ಇದ್ದೇ ಇರ್ತಾರೆ, ಯಾರು ಸನ್ಯಾಸಿಗಳಲ್ಲ, ಮನೆ ಮಠ ತೊರೆದು ಹೋಗಿ ಎಲ್ಲರೂ ಕಾವಿ ಹಾಕೊಂಡು ಕೂತಿರೋದಿಲ್ಲ. ನೋಡಿ ಒಂದ್ಬಿಟ್ಟು ಯಾರು ರಾಜಕಾರಣದಲ್ಲಿದ್ದಾರೆ, ಮುಂದಿನ ಹುದ್ದೆಗೆ ಹೋಗಬೇಕು, ಇನ್ನೂ ಹೆಚ್ಚು ಪ್ರಭಾವಿ ಆಗಬೇಕು, ಬೆಳೀಬೇಕು ಅಂತಕ್ಕಂಥ ಆಕಾಂಕ್ಷೆಗಳಿರ್ತಾರೆ, ಯಾವುದೂ ತಪ್ಪಲ್ಲ. 224 ಜನ ಶಾಸಕರಿಗೆ ಮಂತ್ರಿ ಆಗಲಿಕ್ಕೆ ಮುಖ್ಯಮಂತ್ರಿ ಆಗಲಿಕ್ಕೆ ಅರ್ಹತೆ. ಈಗೇನು ಪೂರ್ಣ ಪ್ರಮಾಣದಲ್ಲಿ ಸಚಿವ ಸಂಪುಟ ಆಗಿಲ್ಲ, 50% ಆಗಿದೆ, ಇನ್ನೂ 50%ಕ್ಕಿಂತಲೂ ಹೆಚ್ಚು ಖಾಲಿ ಅದ. ಮುಂದಿನ ದಿನಮಾನದಲ್ಲಿ ಆಗ್ತದೆ, ನಾನು ಕೊಡ್ಸಾವಲ್ಲ. ನಮ್ಮದು ರಾಷ್ಟ್ರದಲ್ಲಿ ಪ್ರಧಾನಮಂತ್ರಿಗಳಿದ್ದಾರೆ, ನರೇಂದ್ರ ಮೋದಿಜಿಯವರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಅಮಿತ್ ಶಾ ಅವರಿದ್ದಾರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪನವರಿದ್ದಾರೆ, ಯಾರಿಗೆ ಕೊಡ್ತಾರೆ ಅವ್ರು ಆಗ್ಬೇಕು. ಅಂಬೇಡ್ಕರ್ ಬಿಟ್ರೆ ನಾನೇನುವ ರಮೇಶ್ ಕುಮಾರ್ ಕಾಂಗ್ರೆಸ್ ಏಜೆಂಟ್ರಂತೆ ವರ್ತಿಸಿದ್ದಾರೆಂದು ಸಚಿವ ಈಶ್ವರಪ್ಪ ಹರಿಹಾಯ್ದಿದ್ದಾರೆ. ವಿಜಯಪುರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅನರ್ಹ ಶಾಸಕರು ರಾಜೀನಾಮೆ ನೀಡಿದ್ದರಿಂದಲೇ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರಲು ಸಾಧ್ಯವಾಯಿತು, ಅವರಿಗೆ ನಾವು ಖಂಡಿತವಾಗಿಯೂ ನ್ಯಾಯ ಕೊಡಿಸುತ್ತೇವೆ ಎಂದರು. ಹಿಂದಿನ ಸ್ಪೀಕರ್ ರಮೇಶ್ ಕುಮಾರ್ ಕಾಂಗ್ರೆಸ್ ಏಜೆಂಟರಂತೆ ವರ್ತಿಸಿ ಈಗ ಗೊಂದಲ ಸೃಷ್ಟಿಸಿದ್ದಾರೆ. ಯಾವಾಗಲೂ ಅಂಬೇಡ್ಕರ್ ಬಿಟ್ಟರೆ ನಾನೇ ಎನ್ನುವ ಅವರು ಸುಪ್ರೀಂ ಕೋರ್ಟ್ ಮಾತನ್ನ ಮೀರಿ ಶಾಸಕರನ್ನು ಅನರ್ಹಗೊಳಿಸಿದ್ದಾರೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಬಿಜೆಪಿ ನೂತನ ರಾಜ್ಯಾಧ್ಯಕ್ಷರಾಗಿ ನಳಿನ್ ಕುಮಾರ್ ಕಟೀಲ್ ಆಯ್ಕೆಯಾಗಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೇ ವೇಳೆ ಮಾತನಾಡಿದ ಅವರು, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನಳಿನ್ ಕುಮಾರ್ ಕಟೀಲ್ ನೇಮಕವಾಗಿರುವುದು ಖುಷಿಯ ವಿಚಾರ ಎಂದರು. ಕಟೀಲ್ ರಾಜ್ಯದ ಎಲ್ಲಾ ಕಡೆ ಹೆಚ್ಚು ಪ್ರವಾಸ ಮಾಡಿಲ್ಲ ಎಂಬ ಆರೋಪವಿದೆ, ಆದರೆ ಈ ಹಿಂದೆ ಅಮಿತ್ ಶಾ ಕೂಡ ಹೆಚ್ಚು ಜನರಿಗೆ ಪರಿಚಯವಿರಲಿಲ್ಲ, ಹಾಗೆ ನಳಿನ್ ಕುಮಾರ್ ಇನ್ಮುಂದೆ ಒಳ್ಳೆಯ ಕೆಲಸದ ಮೂಲಕ ರಾಜ್ಯದ ಗಮನ ಸೆಳೆಯಲಿದ್ದಾರೆ ಎಂದು ಹೇಳಿದರು. ಕೇಂದ್ರ ನಾಯಕರು ಇದ್ದಾರೆ, ರಾಜ್ಯದ ನಾಯಕರೇ ಕೂತು ಚರ್ಚೆ ಮಾಡಿ ತೀರ್ಮಾನ ತಗೋತಾರೆ. ಅಮಿತ್ ಶಾ ಮುಂಚೆ ನೋಡಿದ್ರ ನೀವು ಕರ್ನಾಟಕ ನೋಡಿದ್ದೀರಾ? ಅಮಿತ್ ಶಾ ಮುಂಚೆ ಕರ್ನಾಟಕದ ನೋಡಿದ್ದೀರಾ? ಇಲ್ಲ ತಾನೆ, ಇಡೀ ಪ್ರಪಂಚತೆ ಒಂದು ಗಂಡುಗಲಿ ಆಗಿಲ್ಲ. ಅಮಿತ್ ಶಾ ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ಸರ್ ಪ್ಲೀಸ್, ಅವ್ರು ಮುಗಿಸ್ತೀರಿ ಸರ್, ಇಲ್ಲೊಂದು ಪ್ರಶ್ನೆ ಕೇಳಿದ್ದಾರೆ. ವಾಡಿಯ ಸವಿತಾ ಸಮಾಜದ ವತಿಯಿಂದ ಹನುಮಂತ ಶಿವಪುರ್ ಹುಟ್ಟುಹಬ್ಬದ ಪ್ರಯುಕ್ತ ಅಂಬುಬಾಯಿ ಅಂಧ ಮಕ್ಕಳ ವಸತಿ ನಿಲಯದಲ್ಲಿ ಮಕ್ಕಳಿಗೆ ಪಠ್ಯ ಪುಸ್ತಕ ಮತ್ತು ಬಟ್ಟೆಗಳನ್ನು ವಿತರಿಸಿದರು. ಸವಿತಾ ಸಮಾಜ ವಾಡಿಯ ಪ್ರಧಾನ ಕಾರ್ಯದರ್ಶಿ ಹನುಮಂತ ಶಿವಪುರ್ ಹುಟ್ಟುಹಬ್ಬದ ಪ್ರಯುಕ್ತ ಅಂಬುಬಾಯಿ ಅಂಧ ಮಕ್ಕಳ ವಸತಿ ನಿಲಯದಲ್ಲಿ ಮಕ್ಕಳಿಗೆ ಪಠ್ಯ ಪುಸ್ತಕ ಮತ್ತು ಬಟ್ಟೆಗಳನ್ನು ವಿತರಿಸಿದರು. ರಾಜಶೇಖರ್ ಚಿಂಚೋಳಿ, ಅನಿಲ್ ಕುಮಾರ್ ಗೋಗಿ, ಲೋಕೇಶ್, ರಾಜು ಸೇಡಂ ಇನ್ನು ಅನೇಕರು ಉಪಸ್ಥಿತರಿದ್ದರು. ಕೊಡ್ರಿ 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 ಹೋಗ್ರಿ, ನೀವ್ ಕೊಡ್ರಿ ಹಂಗೆ. ಕೊಡ್ರಿ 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 ಮಾಡ್ತೀನಿ. ಕಾರ್ಮಿಕ ಸಂಹಿತೆಗಳ ಅನುಷ್ಠಾನ ವಿರೋಧಿಸಿ ಕಟ್ಟಡ ಕಾರ್ಮಿಕ ಕಚೇರಿಯ ಮುಂದೆ ರಾಜ್ಯ ಮಾರಾಟ ಪ್ರಚಾರ ನೌಕರರ ಅಸೋಸಿಯೇಷನ್ ವತಿಯಿಂದ ಧರಣಿ ಸತ್ಯಾಗ್ರಹ ಮೂಲಕ ಪ್ರತಿಭಟನೆ ನಡೆಸಿದರು.
ಕಾರ್ಮಿಕ ಕಾನೂನುಗಳನ್ನು ಕಾರ್ಮಿಕ ಸಂಹಿತೆಗಳಲ್ಲಿ ಬೆರೆಸುವುದನ್ನು ವಿರೋಧಿಸಿ ರಾಜ್ಯ ಮಾರಾಟ ಪ್ರಚಾರ ನೌಕರರ ಅಸೋಸಿಯೇಷನ್ ಜಿಲ್ಲಾ ಕಾರ್ಮಿಕ ಕಚೇರಿಗಳ ಮುಂದೆ ಧರಣಿ ನಡೆಸಿ ಕಾರ್ಮಿಕ ಕಾನೂನುಗಳನ್ನು ಕಾರ್ಮಿಕ ಸಂಹಿತೆಗಳಲ್ಲಿ ಬೆರೆಸುವುದರಿಂದ ನೌಕರರಿಗೆ ಸಾಕಷ್ಟು ತೊಂದರೆಯಾಗುತ್ತದೆ ಎಂದು ಎಂಬಿ ಸಜ್ಜನ್ ಅವರು ಕೇಂದ್ರ ಸರ್ಕಾರದ ವಿರುದ್ಧ ಹರಿಹಾಯ್ದರು. ದೇಶದ ಲೇಬರ್ ಕಮಿಷನರ್ಗೆ ಒಂದು ಮನವಿ ಪತ್ರ ಸಲ್ಲಿಸಿ ದೇಶದಲ್ಲಿ ಇವತ್ತು ಮೋದಿ ಸರ್ಕಾರ ಏನು ಲೇಬರ್ ಲಾಸ್ ಕೋಡಿಫಿಕೇಶನ್ ಅಂತೇಳಿ ಮಾಡಿ ನಾವು ಸ್ವಾತಂತ್ರ್ಯಕ್ಕಿಂತ ಪೂರ್ವ ಮತ್ತು ಸ್ವಾತಂತ್ರ್ಯ ನಂತರ ಹೋರಾಟ ಮಾಡಿ ಏನು ನಾವು ಈ ದೇಶದ ದುಡಿಯೋ ವರ್ಗ ಕಾನೂನುಗಳನ್ನು ಪಡೆದಿತ್ತು ಆ ಎಲ್ಲ ಕಾನೂನುಗಳನ್ನು ಗಾಳಿಗೆ ತೋರುವಂಥ ಒಂದು ಹೊಸ ಕಾನೂನು ಅವ್ರ ಲೇಬರ್ ಲಾ ಕೋಡಿಫಿಕೇಶನ್ ಅಂತೇಳಿ ತಂದಿದ್ದಾರೆ ಇವತ್ತು ಮೊನ್ನೆ ಪಾರ್ಲಿಮೆಂಟ್ನಲ್ಲಿ. ಇದರಿಂದಾಗಿ ಇಡೀ ದೇಶದ 80% ಕಾರ್ಮಿಕರು ಈ ಲೇಬರ್ ಲಾ ಅಪ್ಲಿಕೇಬಲ್ ಆಗಲಾರ್ದ ಹಾಗೆ ಮಾಡಿದ್ದಾರೆ. ಸುಮಾರು ಈ ದೇಶದಲ್ಲಿರ್ತಕ್ಕ 80% ಕಾರ್ಮಿಕರು ಅವ್ರು ಕಾರ್ಮಿಕರೇ ಅಲ್ಲ, ಯಾವುದೇ ಕಾರ್ಮಿಕರ ಕಾನೂನುಗಳಲ್ಲಿ ಅವರಿಗೆ ಇದು ಸಿಗೋದಿಲ್ಲ, ಏನು ರಕ್ಷಣೆ ಸಿಗೋದಿಲ್ಲ. ಈ ಥರ ಮತ್ತು ಈಗ ಮಿನಿಮಮ್ ವೇಜಸ್ ಆ್ಯಕ್ಟ್ ಅಂತ ಹೇಳಿತ್ತು, ಮಿನಿಮಮ್ ವೇಜಸ್ ಎಲ್ಲ ಸ್ಟೇಟ್ದವರು ಅವ್ರವ್ರ ತಕ್ಕಂತೆ ಮಿನಿಮಮ್ ವೇಜಸ್ ಕನಿಷ್ಠ ಕೂಲಿ ನಿಗದಿ ಮಾಡ್ತಿತ್ತು ಸರ್ಕಾರ. ಆ ನಿಗದಿ ಮಾಡುವ ಪ್ರಕ್ರಿಯೆಯಲ್ಲಿ ಕಾರ್ಮಿಕರ ಪ್ರತಿನಿಧಿಗಳು ಇರ್ತಿದ್ರು. ಈಗ ಅದನ್ನು ತೆಗೆದು ಇಡೀ ರಾಷ್ಟ್ರದಲ್ಲಿ ಒಂದೇ ಏಕ ರಾಷ್ಟ್ರ. ಇದೀವದ ನ್ಯೂಸ್ ಅಪ್ಡೇಟ್ಸ್ಗೆ ನೋಡ್ತಾ ಇರಿ.